वेलकम टू दिव्यास कुक बुक नानिवे वो वेजिटेबल राइस हेगोती बेर कप आगु बासमती राइस अदर जो एर चॉप क्यारेट काल कप आगु कॉलीफ्लवर ईद्रा आर हू अदर जो काल कप आगु बीन्स काल कप आगु मश्रूम्स टोमेटो वो दुड टोमेटो साक अदर जो काल कप आगु पनीर स्वल्प कोरियांडर लीव्स स्वल्प हसी मेणसिनकायी चॉपी टेबल स्पून आगु पुदीना इदरली चिल्ली पाउडर गरम मसाला टर्मरिक पाउडर कोरियांडर पाउडर मिक्स मिटकी जो टेबल स्पून आगु जिंजर गार्लिक पेस्ट जो एणे उप्पु कड़ाई तक अथवा हांडी तक अदरली एष्टु बेको अष्टु अडिगे एण्णेन हाकोळ्ळि आनियन हाकोंडु चेन्नागि फ्राई माडि ಚೆನ್ನಾಗಿ ಫ್ರೈ ಆಗಬೇಕು ನಾನು ಇಲ್ಲಿ ಸ್ವಲ್ಪ ಜಾಸ್ತಿ ಆನಿಯನ್ ಅನ್ನು ಯಾಕೆ ತಗೊಂಡಿದ್ದೀನಿ ಅಂದರೆ ಇದನ್ನು ಟೂ ಪಾರ್ಟಾಗಿ ನಾನು ಡಿವೈಡ್ ಮಾಡ್ತೀನಿ ಆಮೇಲೆ ಅರ್ಧ ಆನಿಯನ್ ಅನ್ನು ಲಾಸ್ಟಲ್ಲಿ ಯೂಸ್ ಮಾಡ್ತೀನಿ ಅರ್ಧ ಈಗ ಯೂಸ್ ಮಾಡ್ತೀನಿ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಆನಿಯನ್ ತಗೊಂಡಿದ್ದೀನಿ ಈಗ ಈ ಚೆನ್ನಾಗಿ ಫ್ರೈ ಆಗಬೇಕು ಪಿಂಕ್ ಆದ ಪಿಂಕ್ ಕಲರ್ಗೆ ಟರ್ನ್ ಆದ ತಕ್ಷಣ ಅರ್ಧ ಆನಿಯನನ್ನು ತೆಗೆದಿಟ್ಕೊಂಡ್ಬಿಡಬೇಕು ನೋಡಿ ನಾನು ತೆಗೆದಿಡ್ತಾ ಇದ್ದೀನಿ ಅರ್ಧ ಆನಿಯನನ್ನು ಫ್ರೈ ಮಾಡಬೇಕು ಚೆನ್ನಾಗಿ ಕಾಫಿ ಕಲರ್ ಟರ್ನ್ ಆಗೋ ತನಕ ಫ್ರೈ ಮಾಡಬೇಕು ಈಗ ಈ ಉಳಿದಿರೋ ಆನಿಯನನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಈಗ ಇದು ರೆಡಿಯಾಗಿದೆ ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ ಅದೇ ಆಯಿಲ್ ಏನು ಉಳಿದಿದೆ ಅಲ್ವಾ ಅದರಲ್ಲಿ ನಾವು ಅರ್ಧ ತೆಗೆದಿಟ್ಟಿದ್ವಲ್ವಾ ಆ ಆನಿಯನನ್ನು ಹಾಕಿ ಫ್ರೈ ಮಾಡಬೇಕು ಈಗ ಅದರ ಜೊತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾ ಇದ್ದೀನಿ ಇದು ನಿಮಗೆ ಬಿರಿಯಾನಿ ಥರ ಟೇಸ್ಟ್ ಕೊಡುತ್ತೆ ನೀವು ಬಟ್ಕಳಿ ಬಿರಿಯಾನಿ ಟೇಸ್ಟ್ ಮಾಡಿದರೆ ಆ ಥರ ಟೇಸ್ಟ್ ಕೊಡುತ್ತೆ ನೀವು ಇಲ್ಲಿ ವೆಜಿಟೇಬಲ್ ಜಾಗದಲ್ಲಿ ನೀವು ಚಿಕನ್ ಅಥವಾ ಮಟನ್ ಅನ್ನು ಸಹ ಯೂಸ್ ಮಾಡ್ಬೋದು ಎಗ್ ಕೂಡ ನೀವು ಯೂಸ್ ಮಾಡ್ಬೋದು ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ನಾನು ಸರಿಯಾಗಿ ಫ್ರೈ ಮಾಡಿದ ನಂತರ ಗ್ರೀನ್ ಚಿಲ್ಲೀಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇದನ್ನು ಸಹ ಸರಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದೀಗ ಹಸಿ ವಾಸನೆ ಹೋಗೋ ಥರ ಫ್ರೈ ಆಗಿದೆ ಈಗ ನಾನು ಮಸಾಲ ಪೌಡರ್ಸ್ ಏನು ತೆಗೆದಿಟ್ಕೊಂಡಿದ್ವಲ್ವ ಕೊರಿಯಾಂಡರ್ ಪೌಡರ್ ಚಿಲ್ಲಿ ಪೌಡರ್ ಟರ್ಮರಿಕ್ ಪೌಡರ್ ಆ್ಯಂಡ್ ಗರಂ ಮಸಾಲ ಅದು ನಾಲ್ಕನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ಜಸ್ಟ್ ಸಾಟೆ ಮಾಡಿದರೆ ಸಾಕು ಈಗ ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೋಸ್ನ ಯೂಸ್ ಮಾಡ್ತಾ ಇದ್ದೀನಿ ಇದು ಸ್ವಲ್ಪ ಮಶಿ ಮಶಿ ಆದರೆ ಸಾಕು ಈಗ ಬೀನ್ಸು ಬೀನ್ಸನ್ನು ಹಾಕ್ತಾ ಇದ್ದೀನಿ ಅದರ ಜೊತೆ ಕ್ಯಾರೇಟ್ ಕಾಲಿಫ್ಲವರ್ಸ್ ಎಲ್ಲ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ
ತೊಳೆದು ನೆನೆಸಿಟ್ಕೊಂಡಿರೋ ಅಕ್ಕಿ, ಬಾಸ್ಮತಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ರೈಸ್ ಬೇಕಿದ್ದರೂ ಯೂಸ್ ಮಾಡ್ಬೋದು. ಜೊತೆ ಪುದೀನ ಹಾಕ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಅಕ್ಕಿ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ತುಂಬ ಜಾಸ್ತಿ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ ಅನ್ನ. ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ಮುಚ್ಚಿಡಿ. ಒಂದು ಕುದಿ, ಚಿಕ್ಕ ಕುದಿ ಬಂದರೆ ಸಾಕು. ಅದು ಬರೋ ತನಕ ನಾವು ವೇಟ್ ಮಾಡೋಣ. ಈಗ ನೋಡಿ ಕುದಿ ಬರ್ತಾ ಇದೆ. ಈಗ ಉಪ್ಪು, ಕುದಿಯೋಕೆ ಜಸ್ಟ್ ಸ್ಟಾರ್ಟ್ ಆದ ನಂತರ ನಾವು ಮಶ್ರೂಮ್ ಮತ್ತು ಪನ್ನೀರನ್ನು ಹಾಕ್ಕೊಳ್ಬೇಕು. ನೋಡಿ ನಾನೀಗ ಮಶ್ರೂಮ್ ಹಾಕ್ತಾ ಇದ್ದೀನಿ. ಪನ್ನೀರನ್ನು ಹಾಕ್ತಾ ಇದ್ದೀನಿ. ಪನ್ನೀರ್ ಏನು ಫ್ರೈ ಮಾಡ್ಕೊಳ್ಳೋಕೆ ಬೇಡ. ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಫ್ರೈ ಮಾಡ್ಕೊಳ್ಳಿ. ನಮಗೆ ಸಾಫ್ಟ್ ಆ್ಯಂಡ್ ಜ್ಯೂಸಿ ಪನ್ನೀರ್ ಇಷ್ಟ ಆಗಿರೋದ್ರಿಂದ ನಾನು ಹೀಗೆ ಹಾಕ್ತಾ ಇದ್ದೀನಿ. ರಬ್ಬರ್ ರಬ್ಬರ್ ಥರ ಆಗಿಬಿಡುತ್ತೆ ಫ್ರೈ ಮಾಡಿದರೆ, ಅದಕ್ಕೆ ನಾನು ಹೀಗೆ ಹಾಕ್ತಾ ಇದ್ದೀನಿ. ಈಗ ಮುಚ್ಚಿಡೋಣ. ಮುಚ್ಚಿ ಒಂದು 5 to 10 minutes, ಅನ್ನ ಬೇಯಬೇಕಲ್ವಾ. 10 minutes ಸ್ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕು. ನಿಮಗೆ ಈ ಮೇಲ್ಗಡೆಯಿಂದ ನೀರೇನಿದೆ ಅದು ಒಣಗಿರೋ ಥರ ಕಾಣಬೇಕು, ಆವಾಗ ರೆಡಿಯಾಗಿದೆ ಅಂತ ಅರ್ಥ. ಈಗ ಇದು ಸ್ವಲ್ಪ ನೀರಿನ ಅಂಶ ಇರುವಾಗಲೇ ನಾವು ಇದನ್ನು ಓಪನ್ ಮಾಡಿ ಫ್ರೈ ಮಾಡಿಟ್ಕೊಂಡಿರೋ ಆನಿಯನ್ಸ್ ಇತ್ತಲ್ವಾ ಅದನ್ನು ಹಾಕಬೇಕು. ಅದನ್ನು ಹಾಕಿ ಮುಚ್ಚಿಡಬೇಕು. ಈಗ ಉದುರುದ್ರಾಗಿರೋ ವೆಜಿಟೇಬಲ್ ರೈಸ್ ಅಂತ ಅನ್ಬೋದು ಅಥವಾ ವೆಜಿಟೇಬಲ್ ಬಿರಿಯಾನಿ ರೆಡಿ ಆಗುತ್ತೆ. ಇದಕ್ಕೆ ಯಾವುದೇ ಮಸಾಲೆ ಉಪ್ಪು ಕೆಲಸ ಏನಿಲ್ಲ. ನೋಡಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.